ನೀವೆಲ್ಗೂ ಹೋಗ್ಬೇಕಾಗಿಲ್ಲ. ಮೈನಾ, ರೂಪ ಹೇಳೋದು ಸರಿ ಇದೆ. ಇಲ್ಲಿ ಯಾವುದೇ ಸಮಸ್ಯೆ ಬಂದರೂ ಅದಕ್ಕೆ ನಾನು ಹೊಣೆ ಆಗ್ತಾ ಇದ್ದೀನಿ. ಅಕ್ಕನ ಮದುವೆ ಮತ್ತೆ ನನ್ನಿಂದ ಸಮಸ್ಯೆ ಆಗೋದು ಬೇಕಾಗಿಲ್ಲ. ಸಿದ್ದು, ಏನ್ ಮಾತಾಡ್ತಿದ್ಯಾ ನೀನು? ನೀನ್ ಎಲ್ಲಿಗೂ ಹೋಗ್ಬೇಡ, ಇಲ್ಲೇ ಇರು. ಇಲ್ಲ ಅಕ್ಕ, ನನ್ನ ಯಾರು ತಡಿಬೇಡಿ. ಸಿದ್ದು, ನಿಂದ ಅಮ್ಮಯ್ಯ ಅಂತೀನಿ ಕಣೋ. ಈಗ ತಾನೇ ಎಲ್ಲ ಸರಿ ಆಗ್ತಿದೆ ಕಣಪ್ಪ. ಹೋಗ್ತೀನಿ ಅನ್ನೋ ಮಾತಾಡ್ಬೇಡ್ವೋ. ಇಲ್ಲ ಅವ್ವ, ದಯವಿಟ್ಟು ನನಗೆ ಕ್ಷಮಿಸಿ. ನನ್ನಿಂದ ಈ ಮದುವೆಗೆ ತೊಂದರೆ ಆಗೋದು ನನಗಿಷ್ಟ ಇಲ್ಲ. ಬಾರೂಪ. ಸಿದ್ದಣ್ಣ, ಸಿದ್ದು, ಸಿದ್ದಣ್ಣ ತಗೊಳ್ಳಿ. ಅಣ್ಣ, ಸಿದ್ದು, ಸಿದ್ದು. ಸಮಾಧಾನ ಮಾಡ್ಕೋ, ಅವ್ರು ವಾಪಸ್ ಬರ್ತಾರೆ. ಸಮಾಧಾನ ಮಾಡ್ಕೋ. ಸಿದ್ದು, ಸಿದ್ದು, ನಿಮ್ಮಿಬ್ಬರಿಗೂ ಎಷ್ಟು ದುಃಖ ಆಗ್ತಿದೆಯೋ ನನಗೆ ಅದಕ್ಕಿಂತ 100 ಪಟ್ಟು ದುಃಖ ಆಗ್ತಾ ಇದೆ ಕಣೋ. ಅವ್ರು ನಿನಗೆ ಅಪವಾದ ಹೊರಿಸಿದಾಗ ನನಗೆಷ್ಟು ದುಃಖ ಆಯ್ತು ಗೊತ್ತಾ? ನೀವಿಬ್ಬರು ಈ ಮದುವೆಗೆ ಬಂದಾಗ ನಿಮ್ಮನ್ನು ಬೇಡ ಅಂತ ಯಾಕೆ ಹೇಳ್ದೆ ಹೇಳು? ಇಲ್ಲಿ ಯಾರಾದ್ರೂ ನಿನ್ನ ಬಗ್ಗೆ ಏನಾದ್ರೂ ಮಾತಾಡಿದ್ರೆ ನನ್ನ ಕೈಯಿಂದ ತಡ್ಕೊಳಕ್ ಆಗ್ತಿರ್ಲಿಲ್ಲ ಕಣ. ಅದಕ್ಕೆ ಬೇಡ ಅಂದೆ. ಅವತ್ತು ನಿನ್ನ ಹಾಸ್ಟೆಲಲ್ಲಿ ನೋಡ್ದಾಗ್ಲೇ ನನಗೆ ತುಂಬಾ ಆತಂಕ ಆಯ್ತು. ನಿನ್ನಲ್ಲಿ ಕೋಪ ಮಾಡ್ಕೊಂಡ ನಿಜ, ಆದ್ರೆ ಆಮೇಲೆ ಮೈನಾ ಜೊತೆ ನಿನ್ ಬಗ್ಗೆ ಎಷ್ಟು ಸಲ ಮಾತಾಡಿದೀನಿ ಗೊತ್ತಾ? ನೋಡೋ, ಆದದೆಲ್ಲ ಉಳಿತಾಯ್ತು ಅಂತಾರಲ್ಲ, ಹಾಗೆ ನಿಜ ಹೇಳ್ಬೇಕು ಅಂದ್ರೆ ನಿನ್ನ ಮೇಲ್ ಬಂದಿರೋ ಆಪಾದನೆಗೆ ಇವತ್ತು ನೀನು ಉತ್ತರ ಕೊಟ್ಟಿದೀಯ. ಸಿದ್ದು, ನೀನೇನೋ ನಿನಗನ್ನಿಸ್ದ ಹಾಗೆ ಮನೆ ಬಿಟ್ಟು ಹೊರಟೋದೆ. ಆದ್ರೆ ಅದರಿಂದಾಗಿ ನೀನು ಎಂತಹ ಬದಲಾವಣೆಗೆ ಬಂದಿದೀಯಾ, ಆ ಪಶ್ಚಾತ್ತಾಪದಿಂದ ಎಷ್ಟು ನೊಂದಿದೀಯಾ ಅಂತ ನನಗೆ ಅರ್ಥ ಆಗುತ್ತೆ ಕಣ. ನೋಡ, ಇನ್ಮೇಲಿಂದ ನೀನು ಈ ತರದ್ ಯಾವ ತಪ್ಪು ಮಾಡೋದಿಲ್ಲ ಅಂತ ಇಡೀ ಊರವ್ರಿಗೆ ಇವತ್ತು ನೀನು ಹೇಳ್ದಂಗಾಯ್ತು. ರೂಪಾ, ಇವತ್ತು ಹೇಳ್ತಾ ಇದ್ದೀನಿ, ಇಂಥ ಚಿನ್ನದಂತ ಹುಡುಗಿನ ನಮ್ಮನೆ ಕರ್ಕೊಂಡು ಬಂದಿದೀಯಲ್ಲ, ಅದು ನನಗೆ ಹೆಮ್ಮೆ, ಗೌರವ. ನಿನ್ನ ಅಪ್ಪ ಹೇಳ್ತಾ ಇದ್ದೀನಿ, ನನ್ನ ಮಗಳು ಇಲ್ಲ ಇಲ್ಲ ಇಲ್ಲ, ನಿನ್ನ ಅಕ್ಕ ಆದನ ಮದುವೆನ ನೀನು ನನ್ನ ಸೊಸೆ ಇಬ್ರು ನಿಂತು ನಡೆಸ್ಕೊಡ್ಬೇಕೀಗ. ಆ ಮಾತನ್ನು ಕೇಳೋ ಅಧಿಕಾರ ಈ ಅಪ್ಪನಿಗಿದೆಯಾ ಅಲ್ವಾ? ಏನೇನೋ ಆಗೋಯ್ತು, ಯಾರ್ಯಾರೋ ಏನೇನೋ ಮಾತಾಡಿದ್ರು, ಏನೇನೋ ನಡೆದೋಯ್ತು. ಆದ್ರೆ ಅವರೆಲ್ಲರೂ ಪರವಾಗಿ ನಾನು ಕ್ಷಮೆ ಕೇಳ? ಅಯ್ಯೋ ಮಾವ, ನೀವ್ಯಾಕೆ ಕ್ಷಮೆ ಕೇಳ್ಬೇಕು? ನೀವೇ ಇಷ್ಟೊಂದು ಹೇಳ್ಬೇಕಾದ್ರೆ ನಮಗಿನ್ ಏನ್ ಬೇಕು ಹೇಳಿ? ನಿಮ್ ಮಾತಿನ ಮುಂದೆ ಯಾವ ಮಾನ ರೋಷ ನಮ್ಗೆ ಯಾವ್ದು ದೊಡ್ಡದಲ್ಲ ಮಾವ. ಅದ್ರಲ್ಲೂ ನೀವು ನನ್ನ ಮನ್ಸಾರೆ ಸೊಸೆ ಅಂತ ಒಪ್ಕೊಂಡ್ರಲ್ಲ, ನನಗಷ್ಟೇ ಸಾಕು ಮಾವ. ನಿಮ್ ಮಗ ಏನು ತಪ್ಪು ಮಾಡಿಲ್ಲ ಅನ್ನೋ ನಂಬಿಕೆ ನಿಮ್ಗಿದೆ ಅಲ್ವಾ?
ಸಾಕು ಮಾವ. ಇನ್ಯಾರು ಏನೇ ಹೇಳಿ ನಾವು ತಲೆ ಕೆಡ್ಸ್ಕೊಳಲ್ಲ. ಅದೆಷ್ಟೇ ಕಷ್ಟ ಬಂದ್ರೂ ಸರಿ, ನಾವು ಮುಂದೆ ನಿಂತು ರಾಧಕ್ಕನ್ ಮದ್ವೆ ಮಾಡ್ಕೊಡ್ತೀವಿ. ಸಿದ್ದು, ಏನೇ ಆಗ್ಲಿ ರಾಧಕ್ಕನ್ ಮದ್ವೆ ಮುಗಿಯೋವರೆಗೂ ನಾವಿಲ್ಲೇ ಇದ್ದು ಎಲ್ಲ ಕೆಲ್ಸನೂ ಮುಗಿಸ್ಕೊಡೋಣ. ಮಾವ, ನೀವೇನು ಯೋಚನೆ ಮಾಡ್ಬೇಡಿ, ನಾನ್ ಮುಂದೆ ನಿಂತು ಎಲ್ಲ ಕೆಲ್ಸನೂ ಮಾಡ್ಕೊಡ್ತೀನಿ.